ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಇವತ್ತು ನಾವು ಒಂದು ಸ್ಪೆಷಲ್ ಐಟಂ ಆದ ಬಕೆಟ್ ಚಿಕನ್ ಮಾಡುವ ಅಂತ ಪ್ಲಾನ್ ಮಾಡಿದ್ದೇವೆ ಈಗ ಎಲ್ಲಾ ಕಡೆ ಅದು ಟ್ರೆಂಡ್ ಆಗ್ತಾ ಇದೆ ಎಲ್ಲರೂ ಹೆಚ್ಚಿನವರು ಮಾಡ್ತಾ ಇದ್ರು ಅದಕ್ಕೆ ಬೇಕಾದ ಐಟಮ್ಸ್ ಅನ್ನು ನಾನು ಈಗ ತೋರಿಸ್ತೇನೆ ಮೊದಲನಿಗೆ 2.5 ಕೆಜಿ ದೊಂದು ಚಿಕನ್ ನಾವು ತಗ ಬಂದದ್ದು ಇದನ್ನು ಈಗ ಕ್ಲೀನ್ ಮಾಡಿ ತಗ ಬರಬೇಕು ಇದೆಲ್ಲ ಒಳಗಡೆ ಎಲ್ಲ ಈಗ ಇರಬೇಕು ಒಂದು ಈಗ ಇದಕ್ಕೆ ಬೇಕಾದ ಮಸಾಲೆ ಏನೆಲ್ಲ ಬೇಕು ಅಂತ ಹೇಳ್ತೇನೆ 5 ಸ್ಪೂನ್ ಕರಿಮೆಣಸಿನ ಪೌಡರ್ 2 ಸ್ಪೂನ್ ಗರಂ ಮಸಾಲ 5 ಸ್ಪೂನ್ ಕೆಂಪು ಮೆಣಸಿನ ಪೌಡರ್ 5 ಹಸಿಮೆಣಸು ಜಜ್ಜಿದ್ದು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಜಜ್ಜಿ ಗ್ರೈಂಡ್ ಮಾಡಿದ ಒಂದು 3 ಸ್ಪೂನ್ 1.5 ಸ್ಪೂನ್ ಅರಿಶಿನ ಪೌಡರ್ 2 ಸ್ಪೂನ್ ಗಾರ್ಲಿಕ್ ಜಿಂಜರ್ ಪೇಸ್ಟ್ ನಂತರ 1 ಲೆಮನ್ ರುಚಿಗೆ ಬೇಕಾದಷ್ಟು ಉಪ್ಪು ನಂತರ ಇದು ಮಿಕ್ಸ್ ಮಾಡಲಿಕ್ಕೆ ಎಣ್ಣೆ ಈಗ ಮಿಕ್ಸ್ ಮಾಡುವ ಈಗ ನಾನು ಲೆಮನ್ ಜ್ಯೂಸ್ ಆಲ್ರೆಡಿ ಹಾಕಿ ಆಗಿದೆ ಒಂದು 5 ರಿಂದ 6 ಸ್ಪೂನ್ 6 ಸ್ಪೂನ್ ಉಪ್ಪು ಹಾಕುವ ಯಾಕಂದ್ರೆ ನನ್ನ ಸ್ಪೂನ್ ತುಂಬಾ ಚಿಕ್ಕದಿದೆ ನಂತರ ಎಣ್ಣೆ ಯಾವುದು ತುಂಬಾ ಜಾಸ್ತಿ ಆಗಬಾರದು ತುಂಬಾ ನೀರು ಆದ್ರೆ ಅದಕ್ಕೆ ಹಿಡಿಯೋದಿಲ್ಲ ಹಾಗಾಗಿ ಒಂಚೂರು ಡ್ರೈ ಇರಬೇಕು ಅದಕ್ಕೆ ಫಸ್ಟ್ ಗೆ ನೀವು ಮಸಾಲೆ ಎಲ್ಲಾ ಫುಲ್ ಮಿಕ್ಸ್ ಮಾಡಿ ಆದ್ಮೇಲೆ ಎಣ್ಣೆ ಹಾಕಬೇಕು ಯಾಕಂದ್ರೆ ಅಷ್ಟೊತ್ತಿಗೆ ಒಂಚೂರು ಬೆಟ್ ಬೆಟ್ ಇರುತ್ತಲ್ಲ ಅದಕ್ಕೆ ಒಂಚೂರು ಚೂರು ಹಾಕಿ ನಮಗೆ ಮಿಕ್ಸ್ ಮಾಡುವ ಚೂರು ಹಾಕುವ ಈಗ ಮಸಾಲೆ ರೆಡಿ ಆಗಿದೆ ಈಗ ಇದನ್ನ ಹೇಗೆ ಮಸಾಲೆ ಹಾಕೋದು ಅಂತ ನಾನು ಹೇಳ್ತೇನೆ ಫಸ್ಟ್ ಗೆ ಇದನ್ನ ಒಂಚೂರು ಅಂದ್ರೆ ಈಗ ಇಡಿ ಆಗಿ ಹಚ್ಚುದಲ್ಲ ನಾವು ಈಗ ಒಂಚೂರು ಚೂರು ಇದನ್ನ ಓಪನ್ ಮಾಡಿ ಕೊಡಬೇಕು ಅಷ್ಟೊತ್ತಿಗೆ ಇದರೊಳಗೆ ಎಲ್ಲ ಹೋಗಿ ಮಸಾಲೆ ಹಿಡಿಯುತ್ತೆ ಓಪನ್ ಮಾಡಿ ಆಗಿದೆ ಈಗ ಮಸಾಲೆ ಅಪ್ಲೈ ಮಾಡೋದು ಹೇಗೆ ಅಂತ ನೋಡುವ ಈಗ ಇದರೊಳಗೆಲ್ಲ ಈಗ ಓಪನ್ ಮಾಡಿ ಇದರೊಳಗೆಲ್ಲ ಸರಿ ಹಾಕಬೇಕು ಅಷ್ಟೊತ್ತಿಗೆ ಮಸಾಲೆ ಒಳ್ಳೆ ಹಿಡಿಯುತ್ತೆ ಟಚ್ ಆಗಿ ಹಿಡಿಯೋದು ಕಮ್ಮಿ ಆದರೂ ಒಂಚೂರು ಕ್ಲೀನ್ ಮಾಡಿ ಹಾಕುವ ಈಗ ನಮ್ಮ ಚಿಕನ್ ಅನ್ನು ಮಸಾಲಾದಲ್ಲಿ ಎಲ್ಲ ಫುಲ್ ಸ್ನಾನ ಮಾಡಿಸಿ ಆಗಿದೆ ಈ ಫುಲ್ ಪೇಸ್ಟ್ ಎಲ್ಲ ಕಡೆ ಆಗಿದೆ ಈಗ ನೋಡಿ ಇದರೊಳಗಡೆ ಎಲ್ಲ ಸರಿ ಹೋಗಬೇಕು ಇದರೊಳಗಡೆ ಎಲ್ಲ ಹೋಗಿದೆ ಕೈ ಕಾಲ ಒಳಗಡೆ ಎಲ್ಲ ಇದು ಮತ್ತೆ ಈ ಗ್ಯಾಪ್ ನಾನು ಈಗ ಓಪನ್ ಮಾಡಿ ಕೊಟ್ಟದ್ದನ್ನೆಲ್ಲ ಮಸಾಲೆ ಹಾಕಿನೇ ಫಿಲ್ ಮಾಡಿದ್ದೇನೆ ಇದನ್ನೀಗ ಒಂದು ಅರ್ಧ ಗಂಟೆ ನೀವು ಹೊರಗಡೆ ಇಡಿ ನಂತರ ನಮಗೆ ಬಕೆಟ್ ಗೆ ಹಾಕಿ ಚಿಕನ್ ಅನ್ನು ಬಾಯಿಲ್ ಮಾಡಿ ಈಗ ಅರ್ಧ ಗಂಟೆ ಆಗಿದೆ ಈಗ ನಾವು ಬಕೆಟ್ ಚಿಕನ್ ಮಾಡ್ಲಿಕ್ಕೆ ರೆಡಿ ಆಗಿದ್ದೇವೆ ನೋಡುವ ಒಂದು ಕಂಬ ಇಷ್ಟು ಇದಾಗಿ ಇದು ಮಾಡಿದ್ದೇವೆ ನಂತರ ಚಿಕನ್ ಏನಾದರೂ ಕೆಳಗಡೆ ಬಿದ್ದರೆ ಮಣ್ಣಾಗಬಾರದು ಅಂತ ಎರಡು ಎಲೆ ಇಟ್ಟಿದ್ದೇನೆ ನಂತರ ಇದು ನಮ್ಮದು ಬಕೆಟ್ ಅಲ್ಲ ಬಕೆಟ್ ಅಂದರೆ ಅದು ಒಂದ್ಸಲ ಉರಿಸಿ ಆದಮೇಲೆ ಅದು ಯೂಸ್ಲೆಸ್ ಆಗಿರುತ್ತೆ ಅದಕ್ಕಾಗಿ ನಾವು ಒಂದು ಎಣ್ಣೆದು ಟಿನ್ ಅನ್ನು ತಗೊಂಡಿದ್ದೇವೆ ಈಗ ಕಾಲೆರಡನ್ನು ಒಂದು ಕಟ್ಟಿ ಇಡಬೇಕು ಒಂದು ಸರಪಳಿಯಲ್ಲಿ ಕಟ್ಟಿದ್ರು ಸಾಕಾಗುತ್ತೆ ಯಾಕಂದರೆ ಇದು ಬೆಂದಾದಾಗ ಈಗ ಓಪನ್ ಆಗಿ ಹೋಗುತ್ತೆ ಅದಕ್ಕೆ
ಈಗ ಡಬ್ಬ ಹಾಕಿ ಮುಚ್ಚುವ. ಕೊನೆಯದು ಒಟ್ಟಿಗೆ ನಾಲ್ಕು ಟ್ರಿಪ್ ಆಯ್ತು. ಈಗ ಬೆಂಕಿ ಹಾಕಿರೋದು ಈಗ ನಾಲ್ಕು ಟೈಮ್ಸ್ ಇದು ಬೆಂಕಿ ಆಗಿದೆ. ನಿಯರ್ಲಿ ಒಂದು ಗಂಟೆ ಆಗಿದೆ. ಈಗ ನೋಡುವ ಬೆಂಕಿ ಎಲ್ಲ ಒಂಚೂರು ದೂರ ಮಾಡಿ ಕ್ಲೀನ್ ಮಾಡಿ ನೋಡ್ತೇನೆ ಹೇಗಾಗುತ್ತೆ ಅಂತ. ಒಳ್ಳೆ ಬಿಸಿ ಇದೆ. ಈಗ ಒಂದು 10 ನಿಮಿಷ ಬಿಟ್ಟ ಮೇಲೆ ನಾವು ಓಪನ್ ಮಾಡೋದು. ಈಗ ತಣ್ಣಗಾಗಿದೆ, ನಾನು ಓಪನ್ ಮಾಡಿ ನೋಡ್ತೇನೆ. ಸರಿ ಬೆಂದು ಒಳ್ಳೆ ಬೆಂದಿದಾಗೆ ಇದೆ, ಕಾಣ್ತಾ ಇದೆ. ಒಳಗಡೆ ಹೋಗಿ ನಾವು ಟೇಸ್ಟ್ ಮಾಡಿ ನೋಡುವ. ಈಗ ಟೇಸ್ಟ್ ಮಾಡಿ ನೋಡುವ. ಫಸ್ಟಿಗೆ ಒಂಚೂರು ಲೆಮನ್ ಜ್ಯೂಸ್ ಅನ್ನು ಅದರ ಮೇಲೆ ಸ್ಪ್ರೆಡ್ ಮಾಡಿ ಬಿಡುವ. ಒಳ್ಳೆ ಬಿಸಿ ಇದೆ ಇದು. ಈಗ ಟೇಸ್ಟ್ ಮಾಡಿ ನೋಡುವ. ಬಿಸಿ ಬಿಸಿ ಇತ್ತು, ಒಳ್ಳೆ ಬೆಂದಿದೆ ನೋಡಿ. ಒಳಗೆಲ್ಲ ಒಳ್ಳೆ ಬೆಂದಿದೆ. ಒಳ್ಳೆ ಬೆಂದಿದೆ, ಮಸಾಲೆ ಎಲ್ಲ ಒಳಗೆಲ್ಲ ಹಿಡಿದಿದೆ. ಒಳ್ಳೆ ಟೇಸ್ಟ್ ಆಗಿದೆ. ಸುಟ್ಟ ಮಾಂಸವನ್ನು ತಿನ್ನುವ ಅದೇ ಟೇಸ್ಟು. ಸೂಪರ್ ಆಗಿದೆ.